ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೋತೇನೆ. ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ತುಂಬಾ ಚೆನ್ನಾಗಿದೆ. ಹಲಸಿನ ಹಣ್ಣಿನ ಜಾಮು ಸಖತ್ತಾಗಿ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈಗ ಮಾಡುವ ವಿಧಾನವನ್ನು ಈಗ ನೋಡ್ತಾ ಹೋಗ್ತೀರಾ. ಓಕೆನಾ? ಲೆಟ್ಸ್ ಗೋ. ಹಲಸಿನ ಹಣ್ಣಿಂದ ಇನ್ನೊಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಸ್ವೀಟ್ ರೆಸಿಪಿ ತುಂಬಾ ಚೆನ್ನಾಗಾಗುತ್ತೆ. ಈಗ ಅಲ್ಲಿ ಹಲಸಿನ ಸೊಳೆಯನ್ನು ತೊಗೊಂಡಿದ್ದೇನೆ ಮತ್ತು ಇಲ್ಲಿ 1 ಲೋಟ ಸಕ್ಕರೆಯನ್ನು ತೊಗೊಂಡಿದ್ದೇನೆ. ತುಂಬಾ ಚೆನ್ನಾಗಾಗುತ್ತೆ. ಮಾಡುವ ವಿಧಾನವನ್ನು ನೋಡೋಣ. ಈ ಹಲಸಿನ ಹಣ್ಣನ್ನು ಚಿಕ್ಕದಾಗಿ ಹೆಚ್ಚಿಕೋಬೇಕು. ಇದು ಹಲಸಿನ ಹಣ್ಣಿನ ಜಾಮು ತುಂಬ ಚೆನ್ನಾಗಾಗುತ್ತೆ. ದೋಸೆ ಜೊತೆ, ಚಪಾತಿ ಜೊತೆ ಎಲ್ಲ ತಿನ್ನಬಹುದು. ಅಷ್ಟು ಕರಗಿ ಹೋಗೋದು, ಆದರೂ ಕೂಡ ಸ್ವಲ್ಪನಾದರೂ ಹೆಚ್ಕೋಬೇಕು. ಈಗ ಇಲ್ಲಿ ಚಿಕ್ಕದಾಗಿ ಹೆಚ್ಕೊಂಡು ಫ್ರೈ ಮಾಡ್ಕೋಬೇಕು ಫಸ್ಟು. ತುಂಬಾ ಚೆನ್ನಾಗಾಗತ್ತೆ. ಪರಿಮಳವಾಗಿ ಹಲಸಿನ ಹಣ್ಣಿನ ಪರಿಮಳ ಬರುತ್ತೆ. ಜಾಸ್ತಿ ಸಾಮಗ್ರಿಗಳೇನು ಬೇಕಾಗಿಲ್ಲ. ಇದಕ್ಕೆ ಕಡಿಮೆ ಸಾಮಗ್ರಿಯಲ್ಲಿ ಮಾಡ್ಕೋಬಹುದು. ಈಗ ಇಲ್ಲಿ ಬಾಣಲಿ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕೋತೇನೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ಇದಕ್ಕೆ ಈಗ ಹಲಸಿನ ಹಣ್ಣನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳೋದನ್ನು ಹಾಕ್ಕೋತಾ ಇದ್ದೇನೆ. ತುಪ್ಪದಲ್ಲಿ ಸ್ವಲ್ಪ ಡ್ರೈ ಆಗಬೇಕು ಇದು. ಸ್ವಲ್ಪ ಹೊತ್ತು ತಿರುಗ್ತಾ ಇರಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೀದು ಹೋಗಬಾರ್ದು. ಅದರ ನೀರಿನ ಅಂಶ ಸ್ವಲ್ಪ ಹೋಗಬೇಕು. ಇದೊಂದು ಮಳೆಗಾಲದ ಸೀಸನಲ್ಲಿ ಹಲಸಿನ ಹಣ್ಣಿನ ಜಾಮು, ಇಡ್ಲಿ, ದೋಸೆ ವೆರೈಟಿಯಾಗಿ ಮಾಡ್ಬೋದು. ಹಲಸಿನ ಹಣ್ಣಲ್ಲಿ ತುಂಬ ರುಚಿಯಾಗಿರುತ್ತೆ. ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಸ್ಪೆಷಲ್, ಇದರಲ್ಲಿ ಎಷ್ಟು ವೆರೈಟಿ ಆಗುತ್ತೋ ಅದೆಲ್ಲ ಮಾಡ್ತೀವಿ. ಈಗ ಸುಮಾರು ಫ್ರೈ ಆಯ್ತಲ್ಲ, ಈಗ ಸಕ್ಕರೆಯನ್ನು ಹಾಕೋಣ. ಅಷ್ಟು ಬೇಡ ಅನ್ಕೋತೀನಿ, ಜಾಸ್ತಿ ಆಗುತ್ತೆ. ಪಾಕ ಬರಬೇಕಾಗಿದೆ ಇದು, ಇಲ್ಲಾಂದರೆ ಇರಲ್ಲ, ಹಾಳಾಗೋಗುತ್ತೆ. ತುಂಬ ದಿನ ಇರುತ್ತೆ ಪಾಕ ಬಂದರೆ. ಪಾಕ ಬರೋವರೆಗೂ ಇದನ್ನು ಕಾಯಿಸಬೇಕು.
ಫುಲ್ ಕುದೀತಾ ಇದೆ ನೋಡಿ. ಈಗ ಇನ್ನೂ ತುಂಬ ಹೊತ್ತಬೇಕು, ಪಾಕ ಬರಬೇಕು. ಇದು ಗಟ್ಟಿಯಾದ ಪಾಕ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇನ್ನೇನು ಹಾಕೋ ಅವಶ್ಯಕತೆಯೇ ಇಲ್ಲ ಇದಕ್ಕೆ. ಯಾಲಕ್ಕಿ ಕೂಡ ಬೇಡ, ಯಾಕೆಂದರೆ ತುಪ್ಪದ ಘಮ ಚೆನ್ನಾಗಿರುತ್ತೆ, ಫ್ಲೇವರು. ಅಲ್ಲಿ ತನಕ ಒಂದು ಚಿಕ್ಕದಾದ ಹಾಡನ್ನು ಹೇಳೋಣ. ಲಾಲಿ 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 ಜೋ ಜೋ ಲಾಲಿ, ತಾಯ್ತನವ ಕೊಟ್ಟ ಜೀವಕ್ಕೆ ಜೋ ಲಾಲಿ, ತಾಯೊಡಲ ಪುಟ್ಟ ದೇವಿಗೆ ಜೋ ಲಾಲಿ, ಚಂದಮಾಮ ಕನಸಲಿ ಬಂದು ಹಾಲುಣಿಸಿ ಹೋಗಲಿ, ತಾರೆಗಳು ಜೋಗುಳ ಹಾಡಿ ನಿನ್ನ ತೂಗಲಿ, ಜೋ ಜೋ ಲಾಲಿ ಲಾಲಿ. ಸುಮ್ಮನೆ ಹಾಡಿದ್ದು ಅಷ್ಟೆ. ನೋಡಿ, ಕ್ವಾಂಟಿಟಿ ಚೇಂಜ್ ಆಗ್ತಾ ಬಂತು. ಈಗ ಎಷ್ಟು ಒಂಥರ ಥಿಕ್ನೆಸ್ ಬಂತು ಇದಕ್ಕೆ. ಈಗ ನಾನು ಇಲ್ಲಿ ಇದಕ್ಕೆ ಒಂದು ಅರ್ಧ ಸ್ಪೂನು ಕಸ್ಟರ್ಡ್ ಪೌಡ್ರನ್ನು ಹಾಕ್ತಾಯಿದ್ದೇನೆ, ಯಾಕೆಂದರೆ ಚೆನ್ನಾಗಾಗುತ್ತೆ ಟೇಸ್ಟು, ಗಟ್ಟಿಯಾಗಿ ಬರುತ್ತೆ. ನೋಡಿ, ಪಾಕ ಬರ್ತಾ ಇದೆ. ಈಗ ಫಾಸ್ಟಾಗಿ ಬರುತ್ತೆ. ಒಂದು ಪ್ಲೇಟಿಗೆ ಹಾಕಿ ನೋಡ್ಕೋಬೇಕು ಸ್ವಲ್ಪ ಪಾಕ ಬರ್ತಾ ಇದೆಯಾ ಅಂತ. ಹೀಗೆ ಮಾಡಿ ನೋಡ್ಕೋಬೇಕು. ಬರ್ತಾ ಇಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬೇಕು. ವೇಟ್ ಆ್ಯಂಡ್ ವಾಚ್. ಹಲಸಿನ ಹಣ್ಣಿನಲ್ಲಿ ಎಷ್ಟು ರೆಸಿಪಿ ಮಾಡೋಕ್ಕಾಗತ್ತೋ ಎಲ್ಲ ರೆಸಿಪಿಯನ್ನು ಮಾಡ್ತೇನೆ ನಾನು. ನಾವು ಹೊರಗಡೆಯಿಂದ ತಂದು ತಿಂತೇವೆ ಜಾಮನ್ನು, ಅದು ಒಳ್ಳೆಯದಲ್ಲ. ಮನೆಯಲ್ಲೇ ಮಾಡಿಕೊಂಡು ತಿನ್ನಬಹುದು. ಅನಾನಸಿಂದಾಗಿರಬಹುದು ಅಥವಾ ಹಲಸಿನ ಹಣ್ಣಿಂದಾಗಿರಬಹುದು, ಯಾವುದೇ ಹಣ್ಣಿಂದಾದರೂ ಜಾಮನ್ನು ಮಾಡಬಹುದು ಮನೆಯಲ್ಲಿ, ತುಂಬಾ ಚೆನ್ನಾಗಾಗತ್ತೆ. ಈಗ ಜಾಮ್ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟು ಕ್ವಾಂಟಿಟಿ ಬಂದರೆ ಸಾಕು. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್. ಫ್ಲೇಮ್ ಆಫ್ ಮಾಡಿಬಿಡೋಣ. ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.